ಹಿಂಗಿದ್ಯಾ ತೋ ಯಾಕ ಕಣ ಬೇಜಾರಾಗಿತ್ ನನಗೆ. ಸರಿ ಕುಕ ಮಾತಾಡೋಣ. ಯಾಕ ಚಿಂಟು ಬೇಜಾರಾಗಿದ್ಯಾ? ಕಿರಣ ಮತ್ತೀಗ ನಾವು ಎಷ್ಟು ದಿನ ಬದುಕಿರ್ತೀವಿ? ಯಾಕಲ್ಲ ನಾವು ತಾತಾಗವರೆಗೂ ಬದುಕಿರ್ತೀವೇನ? ಊನ ಯಾಕಲ್ಲ ನಾವು ಅಪ್ಪಿ ಅಲ್ಲೇಗಿರೋದು ಮುದ್ದೆ ಸೊಪ್ಪಿನ ಸಾರು ಉಳ್ಸಪ್ಪು ಇಂಥವು ತಿನ್ಕೊಂಡು ಕೆಂಗಾರ ಪಂಗಾರ ಇಂಥವೆಲ್ಲ ತಿನ್ಕೊಂಡು ಬದುಕಿರೋದು ಏನಿಲ್ಲ ಅಂದ್ರೆ 70 ವರ್ಷ ಪಕ್ಕ. ಯೋಯ್ ಪಾಪಣ್ಣ, ನನ್ಗೆ ನೀನು ಅಂದ್ರೆ ಸಖತ್ತು ಇಷ್ಟ ಕಣ. ಯಾವತ್ತೂ ನನ್ನನ್ನ ಬಿಟ್ಟು ಹೋಗ್ಬಿಡುವ. ಒಂದ್ ಕೆಲಸ ಮಾಡೋಣ ಚಿಂಟ, ದೊಡ್ಡರಾಗಿದ್ಮೇಲೆ ಇಬ್ರು ಒಂದೇ ಮನೆ ಅಕ್ಕ ತಂಗಿಯರ್ನ ಇಬ್ರು ಒಂದೇ ಸಲ ಮದುವೆ ಆಗ್ಬಿಡೋಣ. ಹೂನ ಹಂಗೆ ಮಾಡೋಣ. ಹ್ಞೂಲ್ಲ ಚೆನ್ನಾಗಿರ್ತೈತೆ. ಮದ್ವೆ ಆಗಿ ಇಬ್ರಿಗೂ ಮಕ್ಕಳಾಗಿ ಒಂದ್ ಹೆಣ್ಣು ಒಂದ್ ಗಂಡಾಗ್ಬೇಕು. ಆಮೇಲೆ ಅವ್ರಿಬ್ರಿಗೆ ಮದುವೆ ಮಾಡ್ಬೇಕು. ಸೊಸೆ ಬರ್ತೈತೆ ಮತ್ತೆ ಮಗಳನ್ನ ಮದುವೆ ಮಾಡ್ಕೊಡೋದು ಅಷ್ಟೇ. ಆಮೇಲೆ ಮೊಮ್ಮಕ್ಳು ಇರ್ತಾರೆ, ಮೊಮ್ಮಕ್ಳು ಆಟಾಡ್ಕೊಂಡಿರೋದು. ಯೋಯ್ ಈಗಲೇ ನಮ್ಮ ಅಜ್ಜಿ ಮಾತು ನಾವು ಕೇಳಲ್ಲ, ನಮ್ಮ ಮೊಮ್ಮಕ್ಕಳು ನಮ್ಮ ಮಾತು ಕೇಳ್ತವೇನ? ಒಂದು ಸಲ ಯೋಚನೆ ಮಾಡೋಣ ಇಬ್ರು ಹೆಂಗಿರ್ತೀವಿ ಅಂತಂದು. ಸರಿ ಆಯ್ತು, ನಾನು ಇತ್ಲ ತಿರ್ಕೊಂಡು ಕಣ್ ಮುಚ್ಕೊಂತೀನಿ, ನೀನು ಅತ್ಲ ತಿರ್ಕೊಂಡು ಕಣ್ ಮುಚ್ಕ. ನಿನ್ಗೇನ್ ಕಾಣಿಸ್ತೈತೆ ಅಂತ ನನ್ಗೆ ಹೇಳು, ನಾನೇನ್ ಕಾಣಿಸ್ತೈತೆ ಅಂತ ನಿನ್ಗೆ ಹೇಳ್ತೀನಿ. ಸರಿ ನಾ ಕಣ್ಬಿಟ್ಟಾಗ ಸರಿ. ನೋಡ್ದನ ಅಜ್ಜ ಹೆಂಗೋತು ಟೈಮ್ ಅಲ್ಲೇ. ಹೂನಜ್ಜ, ಮಕ್ಳಾಗಿ ಮೊಮ್ಮಕ್ಳಾಗಿದ್ದು ಗೊತ್ತಾಗ್ಲಿಲ್ಲ, ನಾವು ತಾತ ಆಗಿದ್ದು ಗೊತ್ತಾಗ್ಲಿಲ್ಲ. ಏ ನಿಮ್ಮಿಬ್ರಿಗೆ ಏನ್ ಮಾಡಕ್ ಕೆಲ್ಸ ಇಲ್ವೇ? ಹಂಗ ಕೇಳ, ಇವ್ರಿಗಿಬ್ರಿಗೆ ಇನ್ನೇನ್ ಮಾಡಕ್ ಕೆಲ್ಸ ಇಲ್ಲ. ಅಲ್ಲಿ ಎಲೆ ಅಡ್ಕೆ ಹಾಕೊಂಡು ಕುಕಂತಾರ ಇಬ್ರು ಮಾತಾಡ್ಕೊಂಡು. ಮನೆಗಂತೂ ಕಿವೆ ತೂತ ಓದ್ತಾವತ್ತಾವ್. ಯಾವಾಗ ಎಲ್ಲ ಹಳ್ಳಿ ಕಡೆ ಎಲ್ಲ ಕುಕ್ಕಂಡ್ ಮಾತಾಡ್ಕೊಳ್ರಿ. ಯೋಯ್ ನಿಮಗೇನ ಮಾನ ಮರ್ಯಾದೆ ಒಂದ್ ರವಟ್ ಐತೆ? ವಯಸ್ಸಾಗೈತೆ, ಅಪ್ತಿರಿಗೆ ಬೆಲೆ ಕೊಡೋಣ ಅಂತಂದ್ ಏನನ ಐತೆ ನಿಮ್ಗೆ ಬುದ್ಧಿ? ಹಿಂಗೆ ಕೊಡೋದು ಮಕ್ಳು ಬೆಲೆ ತಂದೆ ತಾಯಿಗಳಿಗೆ? ನಮಗೆ ನೂರ ಟೆನ್ಷನ್, ಕೆಲಸ ಮನೆ ಅಂತ ಓಡಾಡ್ಕೊಂಡು ಹುಡುಗರನ್ನ ಸಾಕ್ಬೇಕಂತಂದು ನಮಗೆ ಟೆನ್ಷನ್ ಜಾಸ್ತಿ. ಅವಾಗ ಸರಿಯಾಗಿ ಓದಿಸ್ಲಿಲ್ಲ ನಮ್ಮನ್ನ, ನಮ್ಮ ಮಕ್ಕಳನ್ನ ಹಂಗೆ ಮಾಡಕತ್ತೈತೇನು? ಅದ್ರಾಗೆ ನಿಮ್ದೊಂದು ಭಾಷಣ ಕೇಳಿ ಕೇಳಿ ಕಿವಿ ತೂತು ಬಿದ್ದಾವತ್ತ. ಸುಮ್ಮನೆ ಕುತ್ಕೊಂಡು ಯಾಕೆ ದುಣ್ಕೊಂಡು ಇದ್ದಂಗಿದ್ರೆ ಇರ್ಬೇಕು, ಇಲ್ಲ ಅಂದ್ರೆ ಹೋಗ್ರಿ ಹೊರಗೆ ಕುತ್ಕೊಂಡು ಮಾತಾಡ್ಕೊಳ್ರಿ. ಈಗಲೇ ಹೇಳ್ತೀನಿ, ಇನ್ನೊಂದ್ಸಲಿ ನಿಮ್ಮಿಬ್ರು ವಾಯ್ಸು ಕಿವಿಯಾಗ ಬಿತ್ತು ಏನಿಲ್ಲ. ಎಷ್ಟು ಹೇಳಿದ್ರು ಅಷ್ಟೇ. ನೋಡಜ್ಜ, ನಮ್ಮ ಪರಿಸ್ಥಿತಿ ಎಲ್ಲಿಗೆ ಬಂದ್ ನೋಡು. ಇಷ್ಟು ವರ್ಷ ನಾವ್ ಯಾಕಾದ್ರೂ ಬದುಕಿವೋ ಅನ್ನಿಸ್ತೈತಿ. ನಮ್ಮ ಮಕ್ಳು ನಾವ್ ಹೇಳ್ದಂಗ್ ಕೇಳಲ್ಲ. ಒಂದೊಂದ್ ರೂಪಾಯಿ ಕಾಸನ್ನು ಇವ್ರ ತಾಗ ಬೇಡಿ ಬೇಡಿ ಇಸ್ಕೋಬೇಕು. ಈ ಜೀವನ ಯಾರಿಗೂ ಬೇಡ. ಏನು ಮೈ ಡಿಯರ್ ಗ್ರ್ಯಾಂಡ್ ಫಾದರ್ಸ್, ಇಬ್ರು ಏನೋ ಮಾತಾಡ್ತಿದ್ದೀರಲ್ಲ? ನೀವ್ ಏನಂತ ಉಟ್ಬಿಟ್ರಪ್ಪ ಅವ್ರ ಹೊಟ್ಟೆಗೆ. ನಮ್ಮ ಮಾತು ಕೇಳಲ್ವಲ್ಲೋ ನೀವುನು. ನೋಡು ನಾವ್ ಸಣ್ಣ ಹುಡುಗ್ರಾಗ ಹೆಂಗಿದ್ವಿ, ಇವ್ ನೋಡು ಹೆಂಗ್ ಆಡ್ತವಿ. ಬರಲ್ಲ ಇಲ್ಲಿ. ನಮ್ಗೇನ್ ಮಾಡಕ್ ಕೆಲ್ಸ ಇಲ್ಲ ಅನ್ಕೊಂಡಿದ್ಯೇನು? ನಾವು ಸ್ಕೂಲ್ ಹೋಗ್ತೀವಲ್ಲ, ಹೋಮ್ ವರ್ಕ್ ಎಲ್ಲ ಬರ್ಕೋಬೇಕು. ನಾವು ಪಾರ್ಟ್ ಟೈಮ್ ಜಾಬ್ ಮಾಡ್ತೀವಿ ಏನು ಗೊತ್ತೇ? ನಾವು ದುಡ್ಡು ದುಡಿತೀವಿ. ನಿಮ್ಮಂಗೆ ಅಲ್ಟ ಹೊಡ್ಕೊಂಡು ಕುಕಮಕ್ಕ ಆಗಲ್ಲ. ನಿಮಗಂತೂ ಮಾಡಕ್ ಕೆಲ್ಸ ಇಲ್ಲ ಅಂದ್ರೆ ನಮಗೂ ಇಲ್ವೇನು? ನಡಿಲ ಹೋಗಣ. ನೋಡಜ, ಸಣ್ಣ ಹುಡುಗರಿಗೆ ಕೂಡ ನಾವು ಸದ್ರಾಗ್ಬಿಟ್ವಿ. ಸೊಸೆದಿರು ಬೆಲೆ ಕೊಡಲ್ಲ, ಮಕ್ಳುನು ಬೆಲೆ ಕೊಡಲ್ಲ, ಮೊಮ್ಮಕ್ಳುನು ಬೆಲೆ ಕೊಡಲ್ಲ. ಇನ್ನ ನಮ್ಮ ಅಜ್ಜಿದಿರು ಬೆಲೆ ಕೊಡಲ್ಲ. ಏನ್ ಮಾಡೋಣ? ಕಿರಣ, ನಿನಗೂ ಕನಸು ಬಿತ್ತನ? ಏಯಪ್ಪ ಚಿಂಟು, ಅವನ್ ಮಕ್ಳೇ ಮೊಮ್ಮಕ್ಳೇ ಪಿಶಾಚಿಗಳು ಕಣೋ, ಪಿಶಾಚಿಗಳು. ನಾವು ಮಾತಾಡಂಗಿಲ್ವಂತೆ ಕಣೋ. ಓನೋ, ನನಗೂ ಹಂಗೆ ಕನಸು ಬಿದ್ದಿತ್ತು ಕಣೋ. ಅಯ್ಯಯ್ಯಮ್ಮ ಸ್ವಾಮಿ, ಬೇಡಪ್ಪ ಬೇಡ. ಅಂತ ಮಕ್ಕಳು ಬೇಡ, ಅಂತ ಮೊಮ್ಮಕ್ಳು ಬೇಡ ಕಣೋ. ಅಲ್ವಲ್ಲ ಚಿಂಟು, ಅವು ಯೋಟೆಟವ್ ಕಣೋ ಮೊಮ್ಮಕ್ಳು. ನಮ್ಮ ಎದುರಿಗೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತವೆ ಕಣ, ನಮ್ಮನೆ ಬೈತವೆ. ನಾವೊಂದ್ 50 ವರ್ಷ 60 ವರ್ಷ ಅಷ್ಟೇ ಕಣ ಬದುಕಬೇಕು. ತಾತಾಕ ಮಾತ್ರ ಇರಬಾರ್ದು. ಚಿಂಟು ಯಾಕಲ್ಲ ಹಂಗೆ ನೋಡ್ತಿದ್ಯಾ? ಅಯ್ಯಯ್ಯೋ ಕಿರಣ, ಚಿಂಟ ನಿಮ್ಮ ಅಜ್ಜಿ ಬಂದೈತಿ ಕಣೋ. ಯಾವ ಅಪ್ಪಿ ನಿಮ್ಮ ಅಮ್ಮ ಬಂದೈತಿ ಕಣೋ. ನಮ್ಮಮ್ಮ ಬಂದೈತಿ. ಅಯ್ಯಯ್ಯೋ ನಮ್ಮ ಅಜ್ಜಿನ ಬಂದೈತಿ. ಓಟು ಬಿಟ್ಟವ ನಿಮ್ಮಿಬ್ರಿಗೂ ಏನೋ ಮಾನ ಮರ್ಯಾದೆ ಐತೆ. ಒಂದ್ ರವಟು ಮಂತಾಗಿರ್ದಂಗೆ ನಾನು ಕೈ ಕಾಲು ನಿಲ್ಲಲ್ಲ. ಹುಡುಕಿ ಸಾಕಾಗಿ ಮನ್ಮಂತಕ ಹೋಗಿ ಕೇಳಿದೀವಿ. ಬಂದ್ ನೋಡ್ರಿ ಇಲ್ಲಿ ಕುತ್ಕೊಂಡು ಅಗ್ಲಗನ್ಸ್ಕೊಂತಿದ್ದೀರಿ. ಏನಲ್ಲ ನಿನಗೇನ ಭಯ ಭಕ್ತಿ ಐತೇನೋ ಒಂದ್ ರವಟು? ನಿನಗೆ ಪದ ಕಡಿಮೆ ಆಗ್ಯಾವಲ್ಲ ಅದಕ್ಕೆ. ಅಜ್ಜಿ ಆಟಾಡಕ್ಕೆ ಅಂತ ಬಂದ್ಬೇಕಣ್ಣಜ್ಜಿ, ನಾವು ಆಟ ಆಡ್ಬಾರ್ದೆ. ಬರ್ಕೋಬೇಡ ಓದ್ಕೋಬೇಡ. ಬಂದಿಲ್ಲ ಆಟ ಆಡ್ಕೊಂಡು ಕುಕಲ್ರಿ. ಏನನ ಹೇಳ್ತೀರೆ ಕೇಳ್ತೀರೆ ಬಂದ್ಬಿಟ್ಟು ಹಿಂಗೆ ಕುಕೊಂಡ್ರೆ ನಾವು ಎಲ್ಲಿ ಹುಡುಕ್ಬೇಕು, ಏನು ಆಗೈತೆ ಅಂತ ತಿಳ್ಕೋಬೇಕು. ಇಬ್ರು ನಸ್ತಿರ್ಕೆಗಳು ಏನು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರ ಅಂತಂದು ಎದ್ರಕೋಬೇಕು ಮನೆಗೆ. ಅಮ್ಮ ಹೊಡಿಬೇಡ ಕಣಮ್ಮ.
ಇಲ್ಲ ಮುತ್ಕೊಡ್ತಾರೆ. ಬೇಕೇಟು ಇನ್ನೊಂದ್ಸಲಿ ಹಿಂಗ್ ತಂಟು ಮಾಡ್ತೀರಿ ಬತ್ತೀರಿ ಓದ್ಕಂತೀರ ಬರ್ಕಂತೀರ ನೆಟ್ಟಿಗೆ ಆಹಾ ಬಂದಿಲ್ ಕುಕಂತಾರೆ. ಅದ್ ಯಾವಾಗ ಬತ್ತೀರ ಬರ್ರಿ. ಏನ್ ಅಡಿಯ ಮಣ್ಣಿ ಮಂದಪ್ಪ ಐತಿ ನಿನಗೆ. ಅರಳದ ಮಲ್ಲಿಗೆ ಹಳುದಿದೆ ಬೆಲ್ಲಗೆ, ದಂಡನೆ ಇಲ್ಲವೇ ಚಿವುಟಿದ ಕೈಗೆ, ಗುಡಿಯನು ಸೇರದೆ ಮುಡಿಯನು ಸೇರದೆ, ಮಡಿ ಮಡಿ ಮಲ್ಲಿಗೆ ಮಸಣವ ಸೇರಿದೆ, ಕನಿಕರವಿಲ್ಲದ ಗುಂಡಜ್ಜಿ ಲಕ್ಷ್ಮಕ್ಕನ ಹೇಟಿಗೆ, ಕನಸಿನ ತೋಟವೇ ಕಸದ ಪಾಲಿಗೆ, ಆ ಚಿಂಟು ಮರಿ ಕಿರಣ ಮರಿ ಕುಳಿತಿರೋ ನೆಲದಲ್ಲಿ, ಗುಂಡಜ್ಜಿ ಲಕ್ಷ್ಮಕ್ಕ ನಾಗಮ